ನಿಮ್ಮ ಫಿಟ್ನೆಸ್ ಬಗ್ಗೆ ಮಾತಾಡೋದಾದ್ರೆ, ಈ ಕ್ರಾಂತಿಗಾಗಿ ಏನಾದ್ರೂ ತುಂಬಾ ಟೈಮ್ ಕೊಟ್ಟು, ಐ ಮೀನ್ ದಿನಕ್ಕೆ ಒಂದಿಷ್ಟು ಹಾರ್ ನಾನು ಜಿಮ್ ಅಲ್ಲಿ ವರ್ಕ್ಔಟ್ ಮಾಡ್ತೀನಿ, ಫಿಟ್ನೆಸ್ ಕೈ ಟೈಮ್ ಕೊಡ್ತೀನಿ ಅನ್ನೋದಾದ್ರೆ ಹೇಗ್ ಸರ್ ಪ್ರಿಪರೇಷನ್ ಹೇಗಿತ್ತು? ಏನಿಲ್ಲ, ನಾನು ಮಾಮೂಲಿ ದಿನ ಬೆಳಗ್ಗೆ ಆಕ್ಚುಲಿ ವರ್ಕ್ಔಟ್ ಮಾಡ್ಕೊಂಡೆ, ನಮ್ಮ ಮನೆಯಿಂದ ಆಚೆ ಹೋಗುದು. ಎಷ್ಟೊತ್ತು ಮಾಡ್ತೀರಾ? ಗಂಟೆ ಅಲ್ಲ, ಈಗ ಒಂದು ರೀಸೆಂಟ್ ಆಗಿ ನಿಮ್ದೊಂದು ವಿಡಿಯೋ ನೋಡಿದೆ, ಈಗ ನಿಮ್ ಸ್ವಲ್ಪ ಬ್ಯಾಕ್ ಅಲ್ಲಿ ಸ್ವಲ್ಪ, ಐ ಮೀನ್ L5 L4 ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಎಲ್ಲಾ ತರದ ವರ್ಕ್ಔಟ್ ಮಾಡೋದಕ್ಕೂ ಕಷ್ಟ ಆಗುತ್ತೆ, ಬಟ್ ಇದ್ರಲ್ಲಿ ನಾನು ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರ, ಸೊ ಮತ್ತೆ ಆ ತರದ ಏನು ಪ್ರಾಬ್ಲಮ್ ನಿಮ್ಗೆ ಆಗಿಲ್ಲ ಅನ್ಕೊಳ್ತೀನಿ? ವರ್ಕ್ಔಟ್ ಮಾಡೋ ಟೈಮ್ ಅಲ್ಲಿ ಅಲ್ಲ, ನನ್ಗೆ ಈಗ ಏನಂದ್ರೆ ಕೆಳಗಡೆ ಒಂದು ಡಂಬಲ್ ಎತ್ಕೊಳಕ್ ಆಗಲ್ಲ, ಈಗಲೂ ಅಷ್ಟೇ, 1 kg ನಾನು ಎತ್ತಲ್ಲ ಕೆಳಗಡೆ. ನಾನು ಟ್ರೈನರ್ ಎತ್ತ ಕೈ ಕೊಡ್ದಂಗೆ ಕೈಯಿಂದ ಟಪ ಟಪ ಹೊಡೆದ್ಬಿಟ್ಟು ಅಲ್ಲೇ ಬಿಸಾಕ್ತೀನಿ ಹೊರತು ನಾ ಎತ್ಕೊಳಕ್ ಆಗಲ್ಲ. ಎತ್ತಿದ್ರೆ ಮುಗಿದೆ, ಒಂದು ವಾರ ನಾನು ಆರಾಮ್ಸೆ ರೆಸ್ಟ್ ಮಾಡ್ಬೇಕು. ಫುಡ್ ಅಲ್ಲಿ ಏನಾದ್ರೂ ಡಯಟ್ ಅಲ್ಲಿ ಇದೀರಾ? ಫುಡ್ ಅಲ್ಲಿ ಯಾ ಸ್ವಲ್ಪ, ಯಾಕಂದ್ರೆ ಈಗ ಮೊದಲೇ ಹೇಳಿದ್ರಲ್ಲ ಬಿರಿಯಾನಿ ಅಂದ್ರೆ ನಂಗೆ ಬಿರಿಯಾನಿನೇ ತಿನ್ಬೇಕು. ಏನ್ ಅದಕ್ಕೇನು ರಿಗ್ರೆಟ್ಸ್ ಇಲ್ವಾ ನಿಮ್ಗೆ? ಅದೇ ನಿಮ್ಗೆ ಫುಡ್ ವಿಚಾರದಲ್ಲಿ ಡಯಟ್ ಕಮ್ಮಿ ಮಾಡ್ತಾ ಇದೀನಿ ಅನ್ನೋ, ಒಂದು ಪಡಿಬೇಕಾದ್ರೆ ಒಂದು ಕಳ್ಕೋಬೇಕಂತ, ಎರಡೂ ಬೇಕು ಅನ್ನಕ್ ಆಗಲ್ಲ. ಸೊ ಒಂದನ್ನ ಬಿಡೋಣ, ಆಯ್ತು ಓಕೆ ಬಿಡಿ. ಆಮೇಲೆ ಒಂದ್ ನನ್ನ ಸೆಲೆಬ್ರಿಟಿಗಳು ನಾನು ಹೆಂಗ್ ನೋಡಕ್ ಇಷ್ಟ ಪಡ್ತಾರೋ, ಐ ವಾಂಟ್ ಟು ಬಿ ಲೈಕ್ ದಟ್. ಅವ್ರೇ ಇಲ್ಲ ಇದು ನಿಂಗ್ ಮಾಡೋದ್ರೆ ಅದನ್ನು ಮಾಡ್ತೀನಿ, ಏನು ಬೇಕಾದ್ರೆ ಟು ಎನಿ ಎಕ್ಸ್ಟೆಂಟ್. ಅವ್ರು ಯಾವ ತರ ಇಷ್ಟ ಪಡ್ತಾರ ಅದು. ದರ್ಶನ್ ಅಂದ ತಕ್ಷಣ ಫ್ಯಾನ್ಸಿಗೆ ಮಾತ್ರ ಅಲ್ಲ, ಎಲ್ರಿಗೂ ನೆನಪಾಗೋದು ವೈಲ್ಡ್ ಲೈಫ್, ಪ್ರಾಣಿಗಳ ಬಗ್ಗೆ ಇರುವಂತ ಪ್ರೀತಿ ಅನ್ನೋ ವಿಚಾರಕ್ಕೆ ಬರೋದಾದ್ರೆ ಇದು ಹಿಂಗ್ ಕನೆಕ್ಟ್ ಆಗುತ್ತೆ ಅಂತಂದ್ರೆ, ಈಗ ಗಂಧದ ಗುಡಿ ಅಪ್ಪೋರ್ದು ರಿಲೀಸ್ ಆಯ್ತು, ಸೊ ನೋಡಿದ್ರ ನಿಮ್ಗೆ ಹೇಗ್ ಅನಿಸ್ತು? ಚೆನ್ನಾಗಿದೆ. ಸೊ ಅಪ್ಪೋರ್ದು ಲಾಸ್ಟ್ ಮೂವಿ ಅನ್ನೋದೊಂದು ಬೇಸರ, ಅದ್ರ ಜೊತೆಗೆ ಗಂಧದ ಗುಡಿ ಅಂದ್ರೆ ನಿಮ್ಗೆ ಹೇಗ್ ಕನೆಕ್ಟ್ ಆಗ್ತಾ ಹೋಗುತ್ತೆ? ಲೈಕ್ ನೀವು ಮುಂಚೆನೂ ಗಂಧದ ಗುಡಿ ಫಸ್ಟ್ ನೋಡಿರ್ತೀರ, ರಾಜ್ಕುಮಾರ್ ಅವರ ಅಭಿನಯದ, ಸೊ ಆಮೇಲಿಂದ ಕೂಡ ನೀವು ಜಸ್ಟ್ ಅಲ್ಲ ನಾನು ಫಸ್ಟ್ ಹೇಳಿದ್ದ, ಐ ಮೀನ್ ರಾಜ್ಕುಮಾರ್ ಅವ್ರದ್ದು ಅಂತ ಹೇಳಕ್ ಬಂದಿದ್ದು, ಐ ಮೀನ್ ನಿಮ್ಗೆ ಹೆಂಗ್ ಕನೆಕ್ಟ್ ಆಗ್ತಾ ಹೋಯ್ತು ಈಗ? ಲೈಕ್ ನೀವು ಪ್ರಾಣಿಗಳ ಬಗ್ಗೆ ಇಷ್ಟೊಂದು ಪ್ರಾಣಿಗಳಿಗೋಸ್ಕರ ನೀವು ಇಷ್ಟೊಂದು ಖರ್ಚು ಮಾಡಿದ್ರಿ, ಯಾರ್ಯಾರು ಕನೆಕ್ಟ್ ಆಯ್ತು ಅನ್ನೋದು ಬಿಟ್ಬಿಡಿ. ಒಂದೇನಂದ್ರೆ ಕಾರ್ಡ್ ಸುತ್ತೋದಕ್ಕೆ ಅದೊಂದು ಪ್ಯಾಷನ್ ಇರ್ಬೇಕು, ನಿಮ್ದು ಅದ್ರ ಬಗ್ಗೆ ಆಸಕ್ತಿಗಿಂತ ಹೆಚ್ಚಾಗಿ ಅದ್ರ ಮೇಲೆ ಒಲ್ಬಿದ್ರೆ ನೀವು ಎಲ್ಲಿಗೆ ಬೇಕಾದ್ರೆ ಹೋಗ್ಬೋದು. ಈಗ ಯೂಶಲಿ ನಾನು ಕಾರ್ಡ್ ಸಾಗು ಸುತ್ತಿದ್ದೀನಿ, ಈಗ ಇಲ್ಲಾದ್ರೆ ಎಲ್ಲರೂ ಹೊರಗಡೆ ಆದ್ರೆ ಅಪ್ಪ ಅಲ್ಲಿ ಜಿಮ್ ಇದೆಯಾ, AC ಬರುತ್ತಾ, ಇದೆಲ್ಲ ನೋಡ್ತೀವಿ ನಾವು. ನಿಮ್ಮ ಕಾರ್ಡಲ್ಲಿ ಯಾವ AC ಸಿಗುತ್ತಮ್ಮ? ಆಮೇಲೆ ಇನ್ನೊಂದೇನಂದ್ರೆ ಅಲ್ಲಿ ವಾಚರ್ಸ್ ಅಂತ ಇರ್ತಾರಮ್ಮ, ಅವ್ರ ಜೊತೆ ಟೈಮ್ ಕಳಿಬೇಕಮ್ಮ, ಅವಾಗ ನಿಮ್ಗೆ ನಿಜವಾದ ಕಾರ್ಡ್ ಏನು ಅಂತ. ಈಗ ದರ್ಶನ್ ಅವರು ಬೇಸರ ಆದ್ರೆ ಎಲ್ಲಿ ಹೋಗ್ತಾರೆ ಆ ತರದ ಒಂದು ಪ್ರಶ್ನೆ, ಏನಾದ್ರೂ ಬೇಸರ ಮಾಡ್ಕೊಳ್ಳಲ್ಲ. ಸರ್, ಈಗ ನಾನು ಆಗ್ಲೇ ಹೇಳಿದೆ ಕ್ರಾಂತಿ ಅಂದ್ರೆ ಒಂದ್ ರೀತಿ ಅಭಿಮಾನಿಗಳ ಕ್ರಾಂತಿ ಆಗ್ಬಿಟ್ಟಿದೆ ಅಂತ, ಸೊ ನಿಮ್ಮ ನೀವೇನು ಹೊರಗಡೆ ಹೋಗೋದೇ ಬೇಡ ಪ್ರಮೋಷನ್ಗೆ ಅಂತ, ಅಭಿಮಾನಿಗಳೇ ಇಷ್ಟರ ಮಟ್ಟಿಗೆ ನಿಮ್ಮ ಸಿನಿಮಾನ ಪ್ರಮೋಟ್ ಮಾಡ್ತಾ ಇದಾರಲ್ಲ, ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಒಂದ್ ಅದನ್ನ ಯಾವಾಗ್ಲೂ ಇಡೀ ನಮ್ಮ ಇದಕ್ಕಲ್ಲ ನನ್ನ ಇದಕ್ಕೆ ನನಗೊಂಥರ ಗಿಲ್ಟ್ ಕಾಡ್ತಾ ಇದೆ ಅದು. ಯಾಕಂದ್ರೆ ಅವ್ರ ಕ್ರಾಂತಿ ಯಾವತ್ತು ನಾವು ಅವ್ರ ಮಡ್ಲಿಗೆ ಹಾಕೋದು ಅವತ್ತಿಂದ ನಮ್ದಲ್ಲ, ಅದು ಅವ್ರದ್ದು. ಆಕ್ಚುಲಿ ಅವ್ರು ಮಾಡೋ ಪಬ್ಲಿಸಿಟಿ ಯಾರು ಮಾಡ, ಮೋಸ್ಟ್ ಯಾವ ಪ್ರೊಡ್ಯೂಸರು ಮಾಡಾಕ, ಈಗ ಅವ್ರ ಟರ್ಮ್ ಮುಗಿದ ಈಗ ನಮ್ ಟರ್ಮ್ ಸ್ಟಾರ್ಟ್ ಆಗುತ್ತೆ ಈಗ. ಸೊ ಅದಕ್ಕೇನೆ ಆಕ್ಚುಲಿ ನಾವು ಪ್ಲಾನ್ ಹಾಕಿದೆ ಬೇರೆ ತರ, ಬಿಕಾಸ್ ಅದಕ್ಕೆ ಒಂದು ತುಂಬಾ ಚಿಕ್ಕದಾಗಿ ಧನ್ಯವಾದ ಥ್ಯಾಂಕ್ಸ್ ಅಂತ ಅಂದ್ಬಿಟ್ರೆ ತುಂಬಾ ಸಣ್ಣ ಪದ ಆಗೋಗುತ್ತೆ. ಯಾಕಂದ್ರೆ ಅವ್ರು ಮಾಡ್ತಿರೋದು, ಅವ್ರು ಮೆರೆಸ್ತಾ ಇರೋದು ಕ್ರಾಂತಿನ. ಸೊ ಒಂದೇನಂದ್ರೆ ಅವ್ರು ಇಷ್ಟು ಮೆರೆಸ್ತಾ ಇದಾರಲ್ಲ ನಿಜವಾಗ್ಲು ಅದಕ್ಕೆ ಮೋಸ ಆಗ್ತಾರಂತ ಒಂದು ಸಿನಿಮಾ ಅವ್ರ ಕೈಲಿರುತ್ತೆ. ಸೊ ಅವ್ರ ಎದೆ ತಡ್ಕೊಂಡ ಕ್ರಾಂತಿ ನೋಡ್ಕೊಂಡ್ ಬಂದೆ ಅನ್ನ ಅನ್ಕೊಂಡೆ, ಹಂಗ ಹೇಳ್ಬೋದು ದರ್ಶನ್ ಸಿನಿಮಾ ಅಲ್ಲ, ಅದು ಕ್ರಾಂತಿ ನೋಡ್ಕೊಂಡ್ ಬಂದೆ ಅಂತ ಹೇಳ್ಬೋದು. ಅಂದ್ರೆ ಈಗ ಫ್ಯಾನ್ಸ್ ಯಾರಾದ್ರೂ ನಿಮ್ಗೆ ಈಗ ತುಂಬಾ ಗ್ರೂಪ್ ಗಳು ನೋಡಿರ್ತೀವಿ, ಒಂದೊಂದ್ ಕಡೆ ದರ್ಶನ್ ಸಂಘ ಈ ತರದೆಲ್ಲ ಮಾಡ್ಕೊಂಡಿರ್ತಾರಲ್ವಾ, ಸೊ ಅವ್ರು ಬಂದ್ ಏನಾದ್ರೂ ನಿಮ್ ಬಳಿ ಅಣ್ಣ ಈ ತರ ಪ್ರಮೋಷನ್ ಮಾಡೋಣ ಅಂತ? ಇಲ್ಲ, ಇದಕ್ಕೆ ವಾಂಟ್ ಟು ಟೆಲ್ ಯು, ಇದು ನನ್ನ ಒಂದು 55ನೇ ಸಿನಿಮಾ, ಮೆಜೆಸ್ಟಿಕ್ ಇಂದ ಹಿಡಿದು 55ನೇ ಸಿನಿಮಾ. ಇವತ್ತವರೆಗೂ ಯಾವ ಪ್ರೊಡ್ಯೂಸರ್ ಮಾಡಿದಾರೆ ಒಂದು ಮಾತ್ರ ಮೀಡಿಯಾ ಹೌಸ್ ಮಾಡ್ತಾ ಇದಾರೆ. ಇದು ನಾವು ಯಜಮಾನ ಮಾಡ್ಬೇಕಾದ್ರು ಆಗ್ಲಿ, ಈಗ ಕ್ರಾಂತಿ ಮೊನ್ನೆ ಮೊನ್ನೆನೂ ಕೂಡ ಅಷ್ಟೇನೆ, ಅಷ್ಟು ಸಂಘದ ಹುಡುಗರ್ನ ಅಂದ್ರೆ ಉತ್ತರ ಕರ್ನಾಟಕದಿಂದ ಎಲ್ಲೆಲ್ಲಿದಾರೋ ಅವ್ರನ್ನೆಲ್ಲರೂ ಕರೆಸಿ ಒಂದು ಹಾಲ್ ಮಾಡಿ ಎಲ್ಲರ ಹತ್ರ ಮಾತಾಡಿ ನೀವು ಏನೇನ್ ಬೇಕು, ಏನೇನ್ ಮಾಡ್ಬೇಕು, ನೀವು ಯಾವ ತರ ಅನ್ಕೊಂಡಿದ್ದೀರಾ, ಯಾರಿಗೆ ಏನ್ ಕಟ್ಟೋಡ್ಬೇಕಾ, ಇನ್ನೊಂದ್ ಬೇಕಾ, ನಿಮ್ಮೂರಲ್ಲಿ ಇದ್ದಿದೆ ಯಾವ ಥಿಯೇಟರ್ ಏನ್, ಅದೆಲ್ಲ ಅವ್ರವ್ರ ಕೈಲೇ ಕೊಟ್ಟಿದಾರಮ್ಮ. ಅವ್ರನ್ನ ಕರೆಸಿ ಊಟ ಹಾಕ್ಸಿ ಅವ್ರ ಒಪಿನಿಯನ್ ಗಳನ್ನ ತಗೊಂಡೆ ನಾವು ಅದ ಮೇಲೆ ಮುಂದುವರಿತಾರೆ. ಸೊ ಇದೊಂದು ಮೀಡಿಯಾ ಹೌಸ್ ಒಂದು ದೊಡ್ಡ ಗುಣ ಅಂತ ಹೇಳಿ. ಆಮೇಲೆ ಇನ್ನೊಂದು ವಿಷಯ ಸರ್, ಸೋಷಿಯಲ್ ಮೀಡಿಯಾ ಮತ್ತೆ ದರ್ಶನ್ ದೂರ ದೂರ ಯಾಕೆ? ಅಲ್ಲ ಹಂಗಲ್ಲ, ಜಸ್ಟ್ ನೀವು ಒಂದೇನೋ ಸಿನಿಮಾ ಪೋಸ್ಟ್ ಹಾಕ್ತೀರಾ, ಯಾರಾದ್ರೂ ಬರ್ತ್ಡೇ ವಿಶ್ ಇದ್ರೆ ಮಾಡ್ತೀರಾ, ಅಥವಾ ಯಾರಿಗಾದ್ರೂ ಸಂತಾಪ ಸೂಚಿಸ್ಬೇಕು ಅಂದ್ರೆ ಅಷ್ಟಕ್ಕಷ್ಟೇ ಯೂಸ್ ಮಾಡ್ತೀರಾ. ನಾವು ಬೇರೆ ಸೆಲೆಬ್ರಿಟಿ ನೋಡೋದಾದ್ರೆ ಅವ್ರದ್ದು ವರ್ಕ್ಔಟ್ ಆಗಿರ್ಬೋದು, ಲೈಫ್ ಸ್ಟೈಲ್ ಆಗಿರ್ಬೋದು, ಎಲ್ಲೋ ಕಡೆ ಒಂದು ವಿಸಿಟ್ ಮಾಡಿದ್ದಾರೆ ಅನ್ನೋದಾಗಿರ್ಬೋದು, ಫ್ಯಾನ್ಸ್ ಬಂದು ಮೀಟ್ ಆಗಿರೋದು, ಈ ತರದೆಲ್ಲ ವಿಡಿಯೋಸ್ ಶೇರ್ ಮಾಡ್ಕೊಳ್ತಾರೆ, ಬಟ್ ಅಷ್ಟೊಂದು ಆಕ್ಟಿವ್ ಆಗಿರೋದು ನೋಡಿಲ್ಲ ನಾವು ದರ್ಶನ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ. ಯಾಕೆ ನಿಮ್ಗೊಂದು ಹೇಳ್ತೀನಮ್ಮ, ಆಸ್ ಅ ಸಿಸ್ಟರ್ ಆಕ್ಚುಲಿ ಹೇಳ್ತೀನಿ, ನಾನು ಒಳಗಡೆ ಏನ್ ಹಾಕೊಂಡಿರ್ತೀನಿ ಅದೊಂದು ಮಾತ್ರ ನನಗೆ ಗೊತ್ತಮ್ಮ, ಅದು ಬಿಟ್ರೆ
ನಾನು ಎಲ್ಲೋದೆ, ಎಲ್ಲಿ ಬಂದೆ, ಮನೆಯಿಂದ ಬೆಳಗ್ಗೆ ಯಾವ ಬಟ್ಟೆ ಹಾಕೊಂಡು ಹೊರಟೆ, ಯಾವ ಗಾಡಿಲಿ ಹೊರಟೆ, ಯಾವ ಕಡೆ ಗಾಡಿ ಹೊರಡ್ತು, ಇದಿಷ್ಟು ಹುಡುಗರುಗಳ ಗೊತ್ತಿದೆ. ನಾನು ಏನಂತ ಪೋಸ್ಟ್ ಮಾಡಲಮ್ಮ, ಅವರೇ ಅಷ್ಟೊಂದು ಅಪ್ಡೇಟ್ಸ್ ಕೊಟ್ಮೇಲೆ. ಮೊದ್ಲಾದ್ರೆ ಎಲ್ಲರೂ ಒಂದೊಂದು ಸ್ವಲ್ಪ ಸುಳ್ಳೇ ಬಿಡ್ತಿದ್ದೆ ಯಾರಿಗೆ, ಪ್ರೊಡ್ಯೂಸರ್ಸ್ಗೆನೆ. ಏ ಮೈಸೂರಲ್ಲಿ ಸರ್ ಬರ ದರ್ಶನ್ ಬೆಳಗ್ಗೆ ಈ ಗಾಡಿ ಮನೆಯಿಂದ ಹೊರಟಿದ್ದು ಬಂತು ಆಗ್ಲೇ ನಮ್ಗೆ ಸೋಷಿಯಲ್. ನಾನೇನೋ ಸುಳ್ಳೇ ಬಿಟ್ಟೆಲ್ಲ ತಪ್ಪಿಸ್ಕೊಳ ಅನ್ಕೊಂಡು ಹಿಂಗೆಲ್ಲ ಆಗುತ್ತೆ. ಎಲ್ಲ ಆಕ್ಟಿವ್ ಇಲ್ಲ, ಅಲ್ಲೇ ಆಕ್ಟಿವ್ ಇದ್ದೀನಲ್ಲಮ್ಮ. ವೆರಿ ನೈಸ್. ಓಕೆ ಸರ್, ಕೊನೆಯದಾಗಿ ಕ್ರಾಂತಿ ಸಿನಿಮಾದ ಬಗ್ಗೆ ನಿಮ್ಮ ಫ್ಯಾನ್ಸ್ಗೆ ಜೊತೆಗೆ ಪ್ರೇಕ್ಷಕರಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ? ಒಂದು ಅಪ್ಪಟ ಕನ್ನಡ ಸಿನಿಮಾ, ಕರ್ನಾಟಕದ ಸಿನಿಮಾ, ಕನ್ನಡ ಪ್ರೇಕ್ಷಕರೋಸ್ಕರ ನಾವು ಮಾಡುವಂಥ ಸಿನಿಮಾ. ನನ್ನೆಲ್ಲ ಸೆಲೆಬ್ರಿಟಿಗಳಿಗೆ ಮುಂದೆ ಹೋಗಿ ಕಿರ್ಚಿ ಹಬ್ಬ ಮಾಡೋಕ್ಕೂ ಸ್ಥಾನ ಇದೆ. ಹಾಗೇನೆ ಹಿಂದೆ ದರ್ಶನ್ ಯಾರೇನು ಗೊತ್ತಿಲ್ಲ, ಒಂದು ಕ್ರಾಂತಿ ಸಿನಿಮಾ ನೋಡೋಕೆ ಬಂದಂಥ ಫ್ಯಾಮಿಲಿಗೂ ಕೂಡ ಒಂದೊಳ್ಳೆ ಒಂದು ಸಿನಿಮಾ. ಅಂದರೆ ಅಪ್ಪ ಮಗಳ ಜೊತೆಗೆ, ಅಮ್ಮ ಮಗನ ಜೊತೆಗೆ, ಅಜ್ಜಿ ಮೊಮ್ಮಗನ ಜೊತೆಗೆ, ತಾತ ಮೊಮ್ಮಗಳ ಜೊತೆಗೆ, ಓಕೆ ಲವರ್ಸ್ ಕೂಡ ಅಕ್ಕಪಕ್ಕ ಕೈ ಹಿಡ್ಕೊಂಡು ನೋಡೋ ಅಂಥ ಒಂದು ಕ್ಲೀನ್ ನೀಟ್ ಸಿನಿಮಾ.